ಏನಿಗಂತ ಆ ಬ್ಯೂಟಿ ಕಾಣಬಾರ್ದು, ಫೇರ್ ಅವ್ರು ಕಣ್ಣು ಬಿಡಬಾರ್ದು, ಸೇಫ್ಟಿ. ಈಗ ನೀವು ಹೆಲ್ಮೆಟ್ ಕಡ್ಡಾಯ ಮಾಡಿದಿರ, ಮುಂಚೆ ಹಾಫ್ ಹೆಲ್ಮೆಟ್ ಇತ್ತು, ಈಗ ಫುಲ್ ಹೆಲ್ಮೆಟ್ ಕವರ್ ಮಾಡಬೇಕಂತ ಮಾಡಿದಿರಲ್ಲ, ಕಡ್ಡಾಯ ಮಾಡಿದಿರಲ್ಲ, ಕಂಪಲ್ಸರಿ ಹಾಕ್ಲೇಬೇಕಂತ ಏನಿಗೆ ಮಾಡಿದಿರ? ಆಕ್ಸಿಡೆಂಟ್ ಅಂದರೆ ಸೇಫ್ಟಿ ಅಂತ, ಆಕ್ಸಿಡೆಂಟ್ ಅಂದರೆ ಸೇಫ್ಟಿ ಅಂತ ತಾನೇ ಹೆಲ್ಮೆಟ್ ಮಾಡಿರೋದು. ಅದು ಹಿಜಾಬು ಆ ಥರ ಅಂದರೆ ಎಲ್ಲರೂ ಆಗಬೇಕಂತ ಇಲ್ಲ, ಯಾರು ಬೇಕಾದ ಹಾಕೋರು ಆಗ್ಬೋದು, ಆಗಿರೋರು ಇಲ್ಲ. ಈಗ ನೀವೇ ನೋಡಬಹುದು ಮಂಗಳೂರು ಸ್ಕೂಲಲ್ಲಿ ಆಗಿರೋದು, ಚಾಲನೆ ಆಗಿರೋದು ಮಂಗಳೂರು ಸ್ಕೂಲಿಂದ. ಆ ಮಂಗಳೂರು ಸ್ಕೂಲಲ್ಲಿ ಟೋಟಲಿ 70 ಮಕ್ಕಳು ಇದ್ರು, ಮುಸ್ಲಿಂ ಮಕ್ಕಳು. ಅದರಲ್ಲಿ 6 ಮಕ್ಕಳು ತಾನೇ ಇದು ಪ್ರೊಟೆಕ್ಟ್ ಮಾಡಿರೋದು. ನಮಗೆಲ್ಲ ಲವ್ ತಂದಿದೆಯಾ ಅಂದರೆ ಇದು ಸ್ವತಃ ಅದಾದ್ಮಿ ಒಂದು ವಾರ ಆದಮೇಲೆ ಕುಂದಾಪುರಲ್ಲಿ ಸ್ವತಃ ಪ್ರಿನ್ಸಿಪಲ್ಲೇ ನಿಂತ್ಕೊಂಡು ಹಿಜಾಬ್ ಹಾಕೋರ್ನ ಒಳಗಡೆ ಬೇಡ ಅಂದರೆ ಸರ್ಕಾರ ಆದೇಶ ಇಲ್ಲಾಂದರೆ ಯಾರೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅದ್ರ ಜೊತೆ ಎಲ್ಲರಿಗಿಂತ ನನ್ನ ನೋವು ತಂದಿರೋದು ಪಾಪ ವಿದ್ಯಾರ್ಥಿ ಮಕ್ಕಳನ್ನ ಉಪಯೋಗಿಸ್ಕೊಂಡಿದ್ದಾರಲ್ಲ ಇವರು, ಪಾಪ ಅವ್ರ ಜಾತಿ ಅಂತಲೇ ಏನು ಗೊತ್ತಿಲ್ಲ ಅವ್ರನ್ನ, ಅವ್ರನ್ನ ಕೇಸಿ ಸಾಲಾಗ್ಬಿಟ್ಟು ನಿಮ್ಮ ರಾಜ್ಯಕ್ಕೆ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಇದು. ಈಗ BJP ಅಲ್ಲಿ 800 ಈಗ BJPಯಲ್ಲಿ ಯಾವತ್ತನ ಇಂಥ ಅಭಿವೃದ್ಧಿ ಕೆಲಸ ಮಾಡಿದೆ ಅಂತ ಮತ ಕೇಳಿದ್ದಾರೆ? ಯಾವತ್ತೂ ಇಲ್ಲ. ಈಗ ಎಲೆಕ್ಷನ್ ಚುನಾವಣೆ ಹತ್ತಿರದಲ್ಲಿ ಬರ್ತಾ ಇದೆ, ಅವ್ರ ಅಭಿವೃದ್ಧಿ ಕೆಲಸ ಹೇಳ್ಕೊಳ್ಳೋಂಗಿಲ್ಲ, ನಾವು ಇಂಥ ಸಾಧನೆ ಮಾಡಿದ್ದಿಂದ ಹೇಳ್ಕೊಳ್ಳೋಂಗಿಲ್ಲ. ಹಿಂದೂ ಮುಸಲ್ಮಾನ್ ತಂದು ಅವ್ರು ಸಕ್ಸೀಡ್ ಆಗಕ್ಕೆ ಪ್ರಯತ್ನ ಮಾಡಿದ್ರೆ ಜನ ಅಷ್ಟು ಗಟ್ಟರಲ್ಲ, ಜನಗಳು ಬುದ್ಧಿ ಬಂದಿದೆ. 23 ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಜನ ಅವ್ರಿಗೆ ತಕ್ಕ ಪಟ ಕಳ್ಸಿದೆ. ನಾವೇನು ಟ್ಯಾಂಕ್ ಕೊಡೋಕ್ಕಾಗ್ತದೆ ಸ್ವಾಮಿ ಅವ್ರಿಗೆ? ಏನು ಟ್ಯಾಂಕ್ ಕೊಡೋಕ್ಕಾಗ್ತದೆ? ನಾವೇನಾರು ಒಂದು ಟ್ಯಾಂಕ್ ಕೊಟ್ಟರೆ ಅದು 2 ಜಾಸ್ತಿ ಮಾಡ್ತಾರೆ, ನಾವೇನೋ ಒಂದು ಹೇಳಿದ್ರೆ ಇನ್ನೊಂದು ಸೇರಿಸಿ ಹೇಳ್ತಾರೆ. ಈಗ BJP ಜನಂದ್ರೆ ಅವ್ರು ಬೇರೆ ಇಶ್ಯೂ ಇಲ್ಲ ಅವ್ರಿಗೆ, ಈಗ ಜಮೀರ್ ಅವ್ರು ಏನೇ ಹೇಳಿದ್ರೆ ಅದಕ್ಕೆ ಇನ್ನೊಂದು ಸೇರಿಸಿ ಹೇಳಿದ್ರೆ ಅದಕ್ಕೆ ಕಂಟ್ರೋಲ್ ಜಾಸ್ತಿನೇ ಮಾಡ್ಕೊಡ್ತಾರೆ. ವಾಸಿ